ಇಲ್ಲ ರಫೇಲ್ ಇರ್ಬೋದು ಅದು. ವೈಮಾನಿಕ ಪ್ರದರ್ಶನ 2023 ಸೂಪರ್ ಇದೆ. आवाज हो रहा है यार. ಸರಿಯಾಗೈತೆ ಮಾತ್ರ ಆವಾಜ್. ಭಾಳ ವರ್ಷದ ಬರ್ಬೇಕಂತ ಆಸೆ ಇತ್ತು. ಈ ವರ್ಷ ಬಂದಾನೆ. ಅವನು ನೈಟ್ ಶಿಫ್ಟ್ ಇತ್ತು, ನೈಟ್ ಡ್ಯೂಟಿ ಮಾಡ್ಬೇಕು. ಆದ್ರೆ ನೋಡ್ಬೇಕು ಆಗತ್ತೆ ಏನಿಲ್ಲ ಗೊತ್ತಿಲ್ಲ. ಬಂದನಿ ಮಸ್ತ್ ಐತಿ ಸೂಪರ್. ಇಲ್ಲಿ ಕಾಣ್ತಾರಲ್ಲ. ಬೆಂಕಿ ರಫಲ್ ಬೆಂಕಿ ಪ್ರದರ್ಶನ ಮಾತ್ರ. ರಫೇಲ್ ಯುದ್ಧ ವಿಮಾನ ಒಳಗಡೆ ಎಂಟ್ರಿ ಇಲ್ಲ. ಎಂಟ್ರಿ ಬೇಕಂದ್ರೆ 2,000 2,500 ಹಿಂಗೆ ಫೀಟ್ ಅದಾವೆ. ಇಲ್ಲೇ ಹೊರಗಡೆ ನಿಂತು ನೋಡೋದು ಈ ಮಜಾನೇ ಬೇರೆ. coming there is Sotekai. Wow. Wow. ಒಳ್ಳೆಯ ಪ್ರದರ್ಶನ. ಬೆಂಕಿ. ಓಹೋ just landed. సరే పోయి ఎవరితో ఫోన్ ఉంటే తీసుకొని చేస్తా.
लकी हाँ क्या स्पीड बाबा It's coming under branch of tree. You see, it is not coming like this. It is flying like this. It is studying. See, it is studying it just like this. Not climbing, not walking, not like slanted. It is like it is just coming. जरा राकेट गिड़ी बिटंगा हाँ राकेट गिड़ी बिटंगा प्रदर्शन ಇಲ್ಲಿ ಬಂದ ಅಣ್ತಮ್ಮ काप्टर उड़ रहा है हेलीकॉप्टर प्रदर्शन आएगा हेलीकॉप्टर प्रदर्शन आएगा हाँ अरे क्या है वो चारवी what a turning एक लाइन सुन लोकता एगो है ना आवती है
एक पंच उधर उड़ा रहा है super what an ellie चार उधर गया Before are there, you are all alone here, simply ready to talk. What exactly is going on? हेलीकॉप्टर प्रदर्शन है हेलीकॉप्टर Four have gone. This one has gone. मेलका ಹೊರಗಡೆ ಇದ್ದ ನೋಡೋ ಜನ ಜಾಸ್ತಿ ಹೊರಗಡೆಗಿನ ಒಳಗೆ ಹೋಗ್ಕೊಂಡ್ರೆ ಮತ್ತೆ 2,000 2,500 ರೂಪಾಯಿ ಫೀಸ್ ಅದು ಮತ್ತೆ ತಿರ್ಗಾ ಈಗ ಒಂದು ನೆಲಮಂಗಲಕ್ಕೆ ಹೋಗಿ ಚಹಾ ಕುಡ್ಕೊಂಬಂದ್ರೆ ಏನೋ ಗೊತ್ತಿಲ್ಲ ಅವರು ಸೂಪರ್ ಕಾಪ್ಟರ್ ಕೇರಿ ಮಸ್ತ್ ಇದ್ದೀನಿ ಮೋಸ್ಟ್ಲಿ ನೆಲಮಂಗಲಕ್ಕೆ ಹೋಗಿ ಚಹಾ ಕುಡ್ಕೊಂಬನ ಅಂತ ಕಾಣಿಸುತ್ತೆ ಅವರು ಬಡ್ಡೆ ರೆಡ್ ಹ್ಯಾಟ್ ನಡುಗಳೇ ರೆಡ್ ಹೆಲಿಕಾಪ್ಟರ್ಗಳ ಬಂದ್ವು ಈಗ ಕರೆಕ್ಟ್ ಕ್ಯಾಮ್ರಾ ಡೈರೆಕ್ಷನ್ಗೆ ಬಂದವು ಕೆಂಪು ಟೋಪಿಯ ಮೇಲ್ಗಡೆ 4 ಕೆಂಪು ಹೆಲಿಕಾಪ್ಟರ್ಗಳು ಸೂಪರ್ ಲೈಟ್ ಗುಡ್ ಲೈನ್ ಟ್ರೇಡ್ ಡೈರೆಕ್ಷನ್ ಹಾಂ ಹೊಳ್ಳಿ ಒಂದಲ್ಲವ ಯಾಕೆ ಹೆದ್ರೇನವ ಸೂಪರ್ ನೆನಪಾರಿ ನೋಡವ ಸುಸ್ತಾಗೈತೆ ಅವಾಗ ಹೇಳ್ಯಾಗತ್ತ ನಾನೇವ ಮತ್ತೆ ಹೋದ್ರಲ್ಲಿ ಇವರು ಓ ಗೋಳಿ ಮಾಡಿ ಕಾಣವರು
Where is going? Go going. Wow. Super da. ಬಾಯಿಗೆ ಬಂದಿತ್ತಲ್ಲ. ಏನು ಹೊಡಿತಾರ ಇವರು? ಒಡ್ಡಿ ಆಡಕ್ಕೆ ಬರಲಿಲ್ಲ ಅವ್ರಿಗೆ. ಅಪ್ಪಿ ಒಂದೊಂದು ಇದನ್ನು ಕೊಡುವವ್ರು ಅವ್ರಿಗೆ, ಫ್ರೈಟ್ ಕೊಡುವವ್ರಿ. ಸುಸ್ತಾಗಿ ಬಂದಾರ. ಶಿಸ್ತುಬದ್ಧಾಗಿ ಲ್ಯಾಂಡಿಂಗ್. Very nice. ವೀಲಿಂಗ್ ಮಾಡ್ತಾನ, ವೀಲಿಂಗ್ ಮಾಡತಾನ ಇಲ್ಲ. ಶಿಸ್ತುಬದ್ಧಾದ ಲ್ಯಾಂಡಿಂಗ್, ಒಳ್ಳೆಯ ಪ್ರದರ್ಶನ ಹೆಲಿಕಾಪ್ಟರ್ ವಿಭಾಗದಿಂದ. ಬಂದ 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 ಕಣ್ಣು ಕಾಣಿಸ್ತಿದೆ ಇಲ್ಲ.
ಕ್ಯಾಪ್ಚರ್ ಕ್ಯಾಪ್ಚರ್ ಫೋನ್ ಎತ್ತಿಲ್ಲ ಅವನು ಫೋನ್ ಮಾಡು. ಏ ಇಟ್ಲ ಬಾರು ಮಸ್ತ್ ಪ್ರದರ್ಶನ ಸೂಪರ್. ಬೇಲ್ಪುರಿ ಅಲ್ಲ ಹೆಂಗಂತ 30 ರೂಪಾಯಿ ಕೇಳಿದ್ನ ನ್ಯಾಚುರಲ್ ಇದು. ಕಾಣ್ತಾನೆ ಅಲ್ಲ ಅತ್ಯುತ್ತಮ ಪ್ರದರ್ಶನ 2023 ವೈಮಾನಿಕ ಪ್ರದರ್ಶನ ಬೆಂಗಳೂರಿನಾಗ ಸೂಪರ್. ಬರ್ತಾನೀಗ ಸೈಲೆಂಟಾಗಿ ಬರ್ತಾನೆ, ಸೈಲೆಂಟಾಗಿ.